फ्रेंड्स सब्सक्राइब मार्कोली बेल बटन ना क्लिक मारोदना मरी बेड़ी। फ्रेंड्स वेलकम बैक टू माय चैनल। इवत्तिन वीडियो दली आईयूडी बगे तिळ्कोळ्ळोण। अंद्रे गर्भ नियंत्रण ಒಂದು ಸಾಧನ ಅಂತ ಹೇಳ್ಬೋದು। ಬರ್ತ್ ಕಂಟ್ರೋಲ್ ಮಾಡೋದಕ್ಕೆ ಇದು ಹೆಲ್ಪ್ಫುಲ್ ಆಗಿರುವಂತಹ ಒಂದು ಸಾಧನ। ಇದನ್ನು ಹಾಸ್ಪಿಟಲ್ಸಲ್ಲಿ ರೆಫರ್ ಮಾಡ್ತಾರೆ ನಿಮಗೆ ಐಯುಡಿ ಅಂತ। ಐಯುಡಿ ಅಂತ ಹೇಳಿದ್ರೆ ಇಂಟ್ರಾ ಯುಟ್ರೈನ್ ಡಿವೈಸ್ ಅಂತ। ಇದನ್ನು ಗರ್ಭಕೋಶದ ಒಳಗಡೆ ಸೇರಿಸುವಂತಹ ಒಂದು ಚಿಕ್ಕ ಒಂದು ಟಿ ಶೇಪಲ್ಲಿ ಇರುತ್ತೆ, ಪ್ಲಾಸ್ಟಿಕಲ್ಲಿ ಇರುತ್ತೆ। ಇದು ಅದು ತುಂಬ ಸ್ಮೂತಾಗಿರುತ್ತೆ, ಪ್ಲಾಸ್ಟಿಕ್ ಅಂದರೆ ಹಾರ್ಡ್ ಅಂತ ಏನು ಅನ್ಕೊಳಕ್ಕೆ ಹೋಗಬೇಡಿ। ಓಕೆ, ಈ ಐಯುಡಿ ಯಾವ ರೀತಿ ವರ್ಕ್ ಆಗುತ್ತೆ, ಬರ್ತ್ ಕಂಟ್ರೋಲ್ನ ಯಾವ ರೀತಿ ಅಂದರೆ ಮಗು ಆಗದೇ ಇರೋ ರೀತಿ ಯಾವ ರೀತಿ ಇದು ಬಂದು ಸಹಾಯ ಮಾಡುತ್ತೆ, ಇದರ ವರ್ಕ್ ಪ್ರೊಸೆಸ್ ಯಾವ ಥರ ಇರುತ್ತೆ, ಗರ್ಭಕೋಶದಲ್ಲಿ ಯಾವ ರೀತಿ ಕೆಲಸ ನಡೀತಾ ಇರುತ್ತೆ, ಅದನ್ನು ಇದು ಯಾವ ರೀತಿ ತಡೆಯುತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳ್ತೀನಿ। ಸೊ ವಿಡಿಯೋನ ಕೊನೆವರೆಗೂ ನೋಡಿ। ಇದು ತುಂಬ ದಿವಸದಿಂದ ಕೇಳ್ಕೊಂಡು ಬಂದಿರೋಂಥ ವಿಡಿಯೋ, ಯಾಕಂದರೆ ಟ್ಯಾಬ್ಲೆಟ್ಸ್ನ ಯಾವಾಗಲೂ ಅಷ್ಟೇ ಹಾಕ್ಕೊಳ್ತಾ ಇರೋಕ್ಕಾಗಲ್ಲ ಅಲ್ವಾ। ಈಗ ಪ್ರೆಗ್ನೆಂಟ್ ಆಗಿ ಒಂದು ವರ್ಷ ಹತ್ತತ್ರ ಒಂದು ವರ್ಷ ಬಾಣಂತನ ಮುಗಿದ್ಮೇಲೆ ಮತ್ತೆ ನಾರ್ಮಲ್ ಲೈಫ್ ಲೀಡ್ ಮಾಡುವಾಗ ಮತ್ತೆ ಎಲ್ಲಿ ಪ್ರೆಗ್ನೆಂಟ್ ಆಗಿಬಿಡ್ತೀವಿ, ಓ ಸಿ ಸೆಕ್ಷನ್ ಆಗಿದ್ದೀವಲ್ಲ, ಒಂದು 3 ವರ್ಷ ಗ್ಯಾಪ್ ಇರಬೇಕಲ್ಲ, ಏನು ಮಾಡೋದು ಅಂತ ಯೋಚನೆ ಮಾಡುವಂಥ ಪ್ರೆಗ್ನೆಂಟ್ ಅಂದರೆ ಪ್ರೆಗ್ನೆಂಟ್ ಲೇಡೀಸು ಪ್ರೆಗ್ನೆಂಟಲ್ಲಿ ಇರೋವಾಗೇ ಯೋಚನೆ ಮಾಡ್ತಾರೆ। ಈಗ ಡೆಲಿವರಿ ಆಗಿ ನಾವು ಒಂದು 3 ವರ್ಷ ಬಂದು ತಡೆ ಹಿಡಿಬೇಕು, ಆಗ ಟ್ಯಾಬ್ಲೆಟ್ಸನ್ನು ತೊಗೊಳೋದು ಇಲ್ಲಾಂದರೆ ಕಾಪರ್ ಟೀನ ತೊಗೊಳೋದು, ಆವಾಗಲೇ ಕೆಲವೊಂದು ಯೋಚನೆಗಳು ಕೆಲವರಿಗೆ ಓಡ್ತಾ ಇರುತ್ತೆ। ಕೆಲವ್ರಿಗೆ ಬಂದು ಮಗು ಆಗಿದ ತಕ್ಷಣ ಯೋಚನೆ ಬರುತ್ತೆ, ಅಯ್ಯೋ ಏನು ಮಾಡೋದು, ಈಗ ನೆಕ್ಸ್ಟ್ ಇನ್ನೊಂದು ಮಗುಗೆ ನಾವು ತಡೆ ಹಿಡಿಬೇಕಲ್ಲ, ಡಾಕ್ಟರ್ಸ್ ಬೇರೆ ಹೇಳಿದಾರಲ್ಲ ಅಂತ। ಹೆಲ್ತ್ ವೈಸು ಅದು ಬಂದು ಯೋಚನೆ ಮಾಡೋದು ತುಂಬಾ ಒಳ್ಳೆಯದು, ಯಾಕಂತಂದರೆ ಹೇಗೂ ಒಂದು 2-3 ವರ್ಷ ಗ್ಯಾಪ್ ಕೊಡಬೇಕು ಅಲ್ವಾ ಫ್ರೆಂಡ್ಸ್। ಬೇಗ ಬೇಗ ಹಿಂದಿನಿಂದಲೇ ಮಗು ಆಯಿತು ಅಂತಂದರೆ ದೇಹದ ಒಂದು ಸದೃಢತೆ ಅನ್ನೋದು ಅಷ್ಟೊಂದು ಕಡಿಮೆ ಆಗಿಬಿಡುತ್ತೆ, ತುಂಬಾ ಆರೋಗ್ಯವಾಗಿರೋದಕ್ಕೆ ಸಾಧ್ಯ ಇಲ್ಲ। ಸೊ ಅದಕ್ಕೋಸ್ಕರ ಕೆಲವರು ಯಾವಾಗಲೂ ಗರ್ಭನಿರೋಧಕ ಮಾತ್ರ ಏನು ತಗೊಳಕ್ಕಾಗಲ್ಲ, ಸೊ ಅವಾಗ ಏನು ಮಾಡ್ತಾರೆ ಅಂತಂದರೆ ಒಂದು ಮಗು ಆದಮೇಲೆ ಫಸ್ಟ್ ಬರ್ತ್ ಆದಮೇಲೆ ಸೆಕೆಂಡ್ ಬೇಬಿಗೆ ಬರ್ತ್ ಕಂಟ್ರೋಲ್ ಮಾಡೋರಿಗೆ ಇದು ತುಂಬ ಯೂಸ್ಫುಲ್ ಆಗಿರುತ್ತೆ ಈ ವಿಡಿಯೋ। ಐಯುಡಿ ಅನ್ನೋ ಒಂದು ಒಂದು ವಿಷಯವನ್ನು ಹಾಸ್ಪಿಟಲ್ಸಲ್ಲಿ ನಿಮಗೆ ರೆಫರ್ ಮಾಡ್ತಾರೆ, ಅದು ನಿಮ್ಮ ದೇಹವನ್ನು ಯಾವ ರೀತಿ ಪ್ರವೇಶ ಮಾಡುತ್ತೆ ಪ್ರತಿಯೊಂದೂ ವಿಡಿಯೋದಲ್ಲಿ ನಾನು ಹೇಳ್ತೀನಿ ಯಾವ ರೀತಿ ಮಾಡ್ತಾರೆ ಅಂತ। ಇದರಲ್ಲಿ ಬಂದು 2 ವಿಧ ಇದೆ, ಒಂದು ಬಂದು ಹಾರ್ಮೋನಲ್ ಐಯುಡಿ ಅಂತ, ಇನ್ನೊಂದು ಬಂದು ಕಾಪರ್ ಐಯುಡಿ ಅಂತ। ನೀವು ಕಾಪರ್ ಟೀ ಅಂತ ಹೇಳ್ತೀರಲ್ವ, ಸೊ ಇದನ್ನೇ ಹೇಳೋದು ಐಯುಡಿ ಇದು ಅಂದರೆ ಗರ್ಭಕೋಶದ ಇಂಟ್ರಾ ಯುಟ್ರಿನ್ ಡಿವೈಸ್ ಅಂತಂದರೆ ಗರ್ಭಕೋಶದ ಒಳಗಡೆ ಸೇರಿಸುವಂತಹ ಒಂದು ಡಿವೈಸ್, ಒಂದು ಸಾಧನ ಅದು। ಸೊ ಅದು ಯಾವ ರೀತಿ ವರ್ಕ್ ಆಗುತ್ತೆ, ಯಾವ ಥರ ಒಂದು ಬರ್ತನ ಕಂಟ್ರೋಲ್ ಮಾಡುತ್ತೆ ಅಂತ ಈ ವಿಡಿಯೋದಲ್ಲಿ ನಾನು ಹೇಳ್ತೀನಿ। ಮೊದಲನೇದಾಗಿ ನೀವು ಗರ್ಭಕೋಶದಲ್ಲಿ ನಡೆಯುವಂಥ ಒಂದು ವಿಷಯವನ್ನು ತಿಳ್ಕೋಬೇಕು, ಏನು ಅಂತಂದರೆ ಪ್ರೊಜೆಸ್ಟರನ್ ಅನ್ನೋದೊಂದು ಹಾರ್ಮೋನು, ಮತ್ತು ಒಂದು ಈಸ್ಟ್ರೋಜನ್ ಅನ್ನೋಂಥದ್ದು ಒಂದು ಹಾರ್ಮೋನು, ಈ 2 ಹಾರ್ಮೋನನ್ನು ನಮ್ಮ ಗರ್ಭಕೋಶದಲ್ಲಿರುವಂಥ ಓವರೀಸು ಬಿಡುಗಡೆ ಮಾಡುತ್ತೆ। ನಮ್ಮ ಗರ್ಭಕೋಶದಲ್ಲಿ ಬಂದು 2 ಪೈಪ್ ಇರುತ್ತೆ, ಮೇಲೆ 2 ಪೈಪ್ ಇರುತ್ತೆ, ಅದರ ಕೆಳಗಡೆ ಈ ಸೈಡಲ್ಲಿ ಒಂದು 2 ಓವರೀಸ್ ಇರುತ್ತೆ। ಈ ಓವರೀಸ್ ಬಂದು ಏನು ಮಾಡುತ್ತೆ ಅಂತಂದರೆ ಪ್ರೊಜೆಸ್ಟರನ್ ಮತ್ತು ಒಂದು ಈಸ್ಟ್ರೋಜನ್ ಅನ್ನುವಂಥ ಹಾರ್ಮೋನನ್ನು ಬಿಡುಗಡೆ ಮಾಡಿದಾಗ ಅದು ಗರ್ಭಕೋಶದ ಒಳಗಿರುವಂತಹ ಲೇಯರನ್ನು ಥಿನ್ ಮಾಡುತ್ತೆ, ಥಿನ್ ಮಾಡೋದು ಮತ್ತು ಥಿಕ್ ಮಾಡೋದು ಎರಡನ್ನೂ ಮಾಡ್ತಾ ಇರುತ್ತೆ। ಈ ಒಂದು ಟೈಮಲ್ಲಿ ಅಂಡಾಣುಗಳ ಉತ್ಪತ್ತಿ ಆಗ್ತಾ ಇರುತ್ತೆ, ಗರ್ಭಕೋಶದಲ್ಲಿ ಅಂಡಾಣುಗಳ ಉತ್ಪತ್ತಿ ಆಗುತ್ತೆ, ಆವಾಗ ಎಗ್ ರಿಲೀಸ್ ಆಗುತ್ತೆ। ಎಗ್ ರಿಲೀಸ್ ಆಗುವಾಗ ಅದನ್ನೇ ಓವುಲೇಷನ್ ಅಂತ ನಾನು ವಿಡಿಯೋ ಹಾಕಿದ್ದೀನಿ। ಆ ಎಗ್ ರಿಲೀಸ್ ಆಗುವಂತಹ ಟೈಮಲ್ಲಿ ಸ್ಪರ್ಮ್ಸು ಸರಿಯಾದ ರೀತಿಯಲ್ಲಿ ಹೋಗಿ ಆ ಎಗ್ಸಲ್ಲಿ ಸೇರ್ಕೊಂಡ್ಬಿಡ್ತು ಅಂತಂದರೆ ಗರ್ಭ ನಿಲ್ಲುತ್ತೆ ಅಲ್ವಾ। ಇದು ಓವುಲೇಷನ್ ಟೈಮಲ್ಲಿ ನಡೆಯೋದನ್ನು ನಾನು ವಿಡಿಯೋ ಹಾಕಿದ್ದೀನಿ, ಅದು ನೋಡಿಲ್ಲ ಅಂದರೆ ಎಂಡ್ ಸ್ಕ್ರೀನಲ್ಲಿ ಕೊಡ್ತೀನಿ ನೋಡಿ। ಈ ಒಂದು ವಿಷಯ ಗರ್ಭಕೋಶದಲ್ಲಿ ಪ್ರತಿ ತಿಂಗಳೂ ನಡೀತಾ ಇರುತ್ತೆ, ತಿಂಗಳು ನಡೆಯುವಾಗ ಎಗ್ ಫರ್ಟಿಲೈಟ್ ಆಗಲಿಲ್ಲ ಅಂದರೆ ಮೊಟ್ಟೆ ಭ್ರೂಣವಾಗಿ ಬದಲಾವಣೆ ಆಗಿಲ್ಲ ಅಂತಂದರೆ ಸರಿಯಾದ ಕೊನೆ ದಿನಗಳಲ್ಲಿ ಅಂದರೆ ಪೀರಿಯಡ್ ಟೈಮಲ್ಲಿ ಈ ಹಾರ್ಮೋನ್ಸು ಉತ್ಪತ್ತಿ ಆಗೋದು ಕಡಿಮೆ ಆಗುತ್ತೆ, ಅಂದರೆ ಈಸ್ಟ್ರೋಜನು ಮತ್ತು ಪ್ರೊಜೆಸ್ಟರನ್ ಅಂತ ಹಾರ್ಮೋನ್ಸ್ ಏನಾಗುತ್ತೆ ಅಂತಂದರೆ ಈ ಓವರೀಸ್ ಕಾರ್ಯ ಏನು ಹಾರ್ಮೋನ್ ಉತ್ಪತ್ತಿ ಮಾಡೋದು, ಸೊ ಅದನ್ನು ತಡೆ ಹಿಡಿಯುತ್ತೆ। ಆ ಟೈಮಲ್ಲಿ ಏನಾಗುತ್ತೆ, ಮೆನ್ಸ್ಟ್ರುವಲ್ ಸರ್ಕಲ್ ನಮಗೆ ನಡೆಯೋದು, ಪೀರಿಯಡ್ಸ್ ಬರುವಂಥದ್ದು, ಇದು ಮಂತ್ಲಿ ನಡೆಯೋದು, ಆದರೆ ಎಲ್ಲರಿಗೂ ಇದೇ ನಡೆಯುತ್ತೆ ಅಂತ ಹೇಳೋಕ್ಕಾಗಲ್ಲ। ಹೇಗೆ ಅಂತಂದರೆ ಎಗ್ ಫರ್ಟಿಲೈಟ್ ಆಗಿಬಿಡ್ಬೋದು ಅಲ್ವಾ, ಮೆನ್ಸ್ಟ್ರುವಲ್ ಸರ್ಕಲ್ ಬಂದಿಲ್ಲ ಅಂದರೆ 45 ಡೇಸ್ಗೆ ನಾನು ನಿಮಗೆ ಯೂರಿನ್ ಟೆಸ್ಟ್ ಮಾಡೋಕ್ಕೆ ಹೇಳಿದ್ದೀನಿ, ಆ ಪ್ರಾಸೆಸ್ ನಡೀತು ಅಂತಂದರೆ ನಿಮಗೆ ಪ್ರೆಗ್ನೆಂಟ್ ಆಗಿದ್ದೀರಾ ಅಂತ। ಸೊ ಈ ಪ್ರೆಗ್ನೆಂಟ್ ಆಗುವಂತಹ ಈ ಒಂದು
ಅಂದರೆ ಮೊಟ್ಟೆ ಉತ್ಪತ್ತಿಯಾಗೋದು, ಅಂಡಾಣುಗಳಿಂದ ಮೊಟ್ಟೆ ಉತ್ಪತ್ತಿಯಾಗಿ ಓವರೀಸಿಂದ ಮೊಟ್ಟೆ ಉತ್ಪತ್ತಿಯಾಗಿ ಆ ಮೊಟ್ಟೆಗಳಿಗೆ ಈ ಒಂದು ಸ್ಪರ್ಮ್ಸ್ ಕೌಂಟ್ಸ್ ಹೋಗಿ ಎಗ್ ಫರ್ಟಿಲೈಟ್ ಭ್ರೂಣವಾಗಿ ತಯಾರಾಗುತ್ತೆ ಅಲ್ವಾ. ಸೊ ಆ ಒಂದು ಪ್ರಾಸೆಸ್ ನಡೀಬಾರ್ದು ಅಂತಂದರೆ ಈ ಒಂದು ಟಿ ಶೇಪಲ್ಲಿರುವಂಥ ಐಯುಡಿಯನ್ನು ಗರ್ಭಕೋಶದಲ್ಲಿ ಡಾಕ್ಟರ್ಸ್ ಬಂದು ಸೇರಿಸ್ತಾರೆ. ಇದನ್ನು ವಜೈನಲ್ ಮುಖಾಂತರನೇ ಸೇರಿಸೋದು, ಇದಕ್ಕೆ ಆಪರೇಷನ್ ಏನೂ ಮಾಡೋದಿಲ್ಲ. ಹೊರಗಡೆಯಿಂದನೇ ಅವರೊಂದು ಇನ್ಸ್ಟ್ರೂಮೆಂಟ್ಸ್ ಎಲ್ಲ ಇಟ್ಕೊಂಡಿರ್ತಾರೆ. ಸೊ ಅದ್ರ ಮುಖಾಂತರ ಅದನ್ನು ಒಳಗಡೆ ಸೇರಿಸ್ತಾರೆ. ಟೀ ಥರ ಇರುತ್ತೆ, ಅದನ್ನೆಲ್ಲ ಫುಲ್ಲು ಕವರ್ ಮಾಡಿಬಿಟ್ಟು ಒಳಗಡೆ ಅದನ್ನು ಇನ್ಸರ್ಟ್ ಮಾಡ್ತಾರೆ. ಅದ್ರ ಜೊತೆಗೆ ಒಂದು ದಾರ ಕೂಡ ಇರುತ್ತೆ, ಎರಡು ದಾರ ಒಂದರಲ್ಲೇ ಸೇರಿ ಬಂದಿರುತ್ತೆ. ಆ ದಾರ ಓಪನ್ ಒಳಗಡೆಯಿಂದನೇ ಹೊರಗಡೆ ನಿಮಗೆ ಕೈಗೆ ಸಿಗುತ್ತೆ. ಅಷ್ಟರ ಮಟ್ಟಿಗೆ ಒಳಗಡೆ ಅದನ್ನು ದಾರ ಒಳಗಡೆ ಸೇರ್ಕೊಂಡ್ಬಿಡ್ಬಾರ್ದು. ಹಾಕಿರುವಂಥ ಐಯುಡಿ ಅಂದರೆ ಕಾಪರ್ ಟಿ ಇಲ್ಲಾಂದರೆ ಹಾರ್ಮೋನಲ್ ಐಯುಡಿ ಬಂದು ಒಳಗಡೆ ಸೇರ್ಕೊಬಾರ್ದು, ಒಳಗಡೆ ಸಿಕ್ಕಾಕೋಬಾರ್ದು ಅನ್ನೋ ಕಾರಣಕ್ಕೆ ಹೊರಗಡೆ ದಾರ ಬಿಟ್ಟಿರ್ತಾರೆ. ಸರಿ, ಓಕೆ ಆಯಿತು, ಬರ್ತ್ ಕಂಟ್ರೋಲ್ ಮಾಡುತ್ತೆ, ಒಳಗಡೆ ಇನ್ಸರ್ಟ್ ಮಾಡಾಯಿತು. ಹೇಗೆ ಇನ್ಸರ್ಟ್ ಮಾಡಿ, ಓಕೆ ಹೇಗೆ ಇನ್ಸರ್ಟ್ ಮಾಡ್ತಾರೆ ಅನ್ನೋದನ್ನು ಹೇಳಿದ್ದೀನಲ್ವ. ಒಳಗಡೆ ಡಾಕ್ಟರ್ಸ್ ಹೊರಗಡೆಯಿಂದ ಬಿಡ್ತಾರೆ, ಅದು ನಿಮ್ಗೆ ಅಷ್ಟು ಗೊತ್ತಾಗಲ್ಲ. ಸ್ವಲ್ಪ ನೋವಾಗುತ್ತೆ, ಒಳಗಡೆ ಬಿಟ್ಟ ಮೇಲೆ ಜಸ್ಟ್ ನೀವು ನಾರ್ಮಲಾಗಿ ಲೈಫ್ ಲೀಡ್ ಮಾಡ್ಬೋದು. ಒಂದು ಸ್ವಲ್ಪ ಬ್ಲೀಡಿಂಗೂ ಬರಬಹುದು, ಬರೋದಕ್ಕೆ ಚಾನ್ಸಸ್ ಇದೆ. ಓಕೆ, ಈಗ ಈ ಐಯುಡಿ ಅನ್ನುವಂಥ ಕಾಪರ್ ಟಿ ಆಗಲಿ ಹಾರ್ಮೋನಲ್ ಡಿವೈಸ್ ಆಗಲಿ ಯಾವ ರೀತಿ ಕೆಲಸ ಮಾಡುತ್ತೆ ಅಂತ ಹೇಳ್ತೀನಿ. ಕಾಪರ್ ಟಿ ಯಾವ ರೀತಿ ಕೆಲಸ ಮಾಡುತ್ತೆ ಅಂತಂದರೆ, ಆ ಕಾಪರಲ್ಲಿರುವಂತಹ ಶಕ್ತಿ ಎಗ್ ಫರ್ಟಿಲೈಟ್ ಆಗದೇ ಇರೋ ರೀತಿ ಅಲ್ಲಿ ಕೆಲಸವನ್ನು ಮಾಡುತ್ತೆ. ಈ ಕಾಪರ್ ಟಿ ಅನ್ನೋದನ್ನು ತಾಮ್ರ ಕೋಟೆಡ್ ಆಗಿರುತ್ತೆ ಅದು. ಅದನ್ನು ಗರ್ಭಕೋಶದಲ್ಲಿ ಇನ್ಸರ್ಟ್ ಮಾಡಿದಾಗ ಏನಾಗುತ್ತೆ ಅಂತಂದರೆ, ಒಳಗಡೆ ಅದು ಹೋಗಿ ಟಚ್ ಆಗಿರುತ್ತೆ, ಗರ್ಭಕೋಶದಲ್ಲಿ ಫುಲ್ ಫಿಲ್ ಆಗಿರುತ್ತೆ. ಸ್ವಲ್ಪ ಅಂದರೆ ಫಿಲ್ ಆಗಿರುತ್ತೆ ಅಂದರೆ ಒಳಗಡೆ ಹೋಗಿ ನೀಟಾಗಿ ನಿಮ್ಮ ಗರ್ಭಕೋಶಕ್ಕೆ ಎಷ್ಟು ಬೇಕೋ ಅಷ್ಟರ ಮಟ್ಟಿಗೆ ಒಳಗಡೆ ಫಿಕ್ಸ್ ಮಾಡಿರ್ತಾರೆ. ಸೊ ಅದು ಬಂದು ಒಂದು ತಾಮ್ರ ಇರೋದರಿಂದ ಅದರಿಂದ ಉತ್ಪತ್ತಿಯಾಗುವಂತಹ ಒಂದು ಇಮ್ಯೂನ್ ಸಿಸ್ಟಮ್ ಕೆಮಿಕಲ್ ರಿಯಾಕ್ಷನ್ ಏನಾಗುತ್ತೆ ಅಂತಂದರೆ, ವೀರ್ಯಾಣುಗಳು ಏನೇ ಒಳಗಡೆ ಅಂದರೆ ಸ್ಪರ್ಮ್ ಕೌಂಟ್ಸ್ ಏನೇ ಒಳಗಡೆ ಹೋದ್ರೂ ಎಗ್ ಫರ್ಟಿಲೈಟ್ ಆಗೋದಿಲ್ಲ. ಎಗ್ ಫರ್ಟಿಲೈಟ್ ಆಗೋದು ಅಂದರೆ ಆ ಅಂಡಾಣುಗಳಲ್ಲಿ ಎಗ್ಸ್ ಏನಾದರೂ ನಿಮ್ಮ ಗರ್ಭ ಅದು ನಡೀತಾ ಇರುತ್ತೆ, ನಿಮಗೆ ಮಂತ್ಲಿ ನಡೀತಾ ಇರುವ ಪ್ರೊಸೀಜರ್ ನಡೀತಾ ಇರುತ್ತೆ. ಇದು ಹಾಕಿದ ತಕ್ಷಣ ಎಗ್ ಫರ್ಟಿಲೈಟ್ ಆಗ್ಬೋದು, ಅಂಡಾಣುಗಳ ಉತ್ಪತ್ತಿ ಆಗ್ಬೋದು, ಇಲ್ಲ ಬ್ಲಡ್ ಮೆನ್ಸ್ಟ್ರುವಲ್ ಸರ್ಕಲ್ ಆಗ್ಬೋದು, ಹಾರ್ಮೋನ್ಗಳ ಉತ್ಪತ್ತಿ ಆಗ್ಬೋದು, ಇದೆಲ್ಲ ಯಾವುದೂ ನಿಂತು ಹೋಗೋದಿಲ್ಲ, ಅದೆಲ್ಲ ಕಂಪ್ಲೀಟಾಗಿ ನಡೀತಾ ಇರುತ್ತೆ. ಅಂದರೆ ಎಗ್ ಫರ್ಟಿಲೈಟ್ ಅಂದರೆ ಭ್ರೂಣ ಉತ್ಪತ್ತಿ ಆಗಬೇಕು ಅಂದರೆ ಏನು ಪ್ರೊಸೆಸ್ ನಡೀಬೇಕು, ಆ ಒಂದು ಮೊಟ್ಟೆಯಲ್ಲಿ ಹೋಗಿ ಸ್ಪರ್ಮ್ಸ್ ಕೌಂಟ್ ಸೇರಿದಾಗ ಅದು ಮೊಟ್ಟೆ ಎಗ್ ಫರ್ಟಿಲೈಟ್ ಆಗಿ ಒಂದು ಮಗು ಆಗೋಕ್ಕೆ ತಯಾರಾಗುತ್ತೆ. ಅದೇ ಮೊದಲನೇ ಹೆಜ್ಜೆ ಅಲ್ವಾ. ಸೊ ಅದು ನಡೀದೇ ಇರೋ ರೀತಿ, ಎಗ್ ಫರ್ಟಿಲೈಟ್ ಆಗದೆ ಇರೋ ರೀತಿ ಈ ಕಾಪರ್ ಟಿ ಅನ್ನುವಂತಹ ಒಂದು ಈ ಒಂದು ಐಯುಡಿ ಅನ್ನುವಂಥ ಒಂದು ಸಾಧನ ಕೆಲಸ ಮಾಡುತ್ತೆ. ಓಕೆನಾ. ಈಗ ಹಾರ್ಮೋನಲ್ ಐಯುಡಿ ಏನು ಕೆಲಸ ಮಾಡುತ್ತೆ ಅಂತ ನೋಡೋಣ. ಈಗ ಕಾಪರ್ ಟಿ ಬಂದು ಈ ಥರ ಕೆಲಸ ಮಾಡಿದರೆ ಇದು ಅದಕ್ಕೆ ವಿರುದ್ಧವಾಗಿ ಬೇರೆ ಥರ ಕೆಲಸ ಮಾಡುತ್ತೆ. ಏನು ಅಂತಂದರೆ ಇದು ಮೆನೆಜೆಸ್ಟ್ರಾಲ್ ಅನ್ನೋ ಹಾರ್ಮೋನನ್ನು ಉತ್ಪತ್ತಿ ಮಾಡುತ್ತೆ. ಅದನ್ನು ಉತ್ಪತ್ತಿಯನ್ನು ಹೆಚ್ಚಾಗಿ ಮಾಡಿ ಆ ಒಂದು ಕೆಳಗಡೆ ಮ್ಯೂಕಸ್ ಅಂತ ಒಂದು ದ್ರವ ಇರುತ್ತೆ ಅದು ಗರ್ಭದ್ವಾರದ ಹತ್ರ ಮ್ಯೂಕಸ್ ಅಂತ ಹೇಳ್ತಾರೆ. ಸೊ ಅದನ್ನು ದಪ್ಪ ಮಾಡಿಬಿಡುತ್ತೆ. ಸೊ ಅಂದರೆ ಸ್ಪರ್ಮ್ಸ್ ಒಳಗಡೆ ಹೋಗದೆ ಇರೋ ರೀತಿ ಅಡ್ಡಗಟ್ಟುತ್ತೆ. ಆ ಒಂದು ಆ ದಾರಿಯನ್ನು ಸ್ವಲ್ಪ ಹೇಗೆ ಹೇಳೋದು, ಟೈಟ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಸೊ ಇದು ಈ ಒಂದು ಟಿ ಶೇಪಲ್ಲಿರುವಂಥ ಸಾಧನವನ್ನು ಅಂದರೆ ಹಾರ್ಮೋನಲ್ ಸಾಧನವನ್ನು ಒಳಗಡೆ ಸೇರಿಸಿದಾಗ ಅದೇನು ಮಾಡುತ್ತೆ ಅಂದರೆ ಎಗ್ ಫರ್ಟಿಲೈಟ್ ಆದರೆ ತಾನೇ ಮಗು ಆಗೋದು. ಇದು ಕಾಪರ್ ಟಿ ಹಾಕ್ಕೊಂಡ್ರೆ ಸ್ಪರ್ಮ್ ಕೌಂಟ್ಸ್ ಒಳಗಡೆ ಹೋದ್ರೂ ತಡೆಯುತ್ತೆ, ಎಗ್ ಫರ್ಟಿಲೈಟ್ ಆಗದೆ ಇರೋ ರೀತಿ ತಡೆಯುತ್ತೆ. ಇದು ಸ್ಪರ್ಮ್ ಕೌಂಟ್ ಒಳಗಡೆ ಹೋಗದೆ ಇರೋ ರೀತಿನೇ ತಡೆದುಬಿಡುತ್ತೆ. ಅರ್ಥ ಆಯ್ತಲ್ವಾ? ಕಾಪರ್ ಟಿ ಹಾಕ್ಸ್ಕೊಂಡ್ರೆ ವೀರ್ಯಾಣುಗಳ ಪ್ರವೇಶ ಇರುತ್ತೆ, ಆದರೆ ಭ್ರೂಣ ಉತ್ಪತ್ತಿ ಆಗಲ್ಲ, ಎಗ್ ಫರ್ಟಿಲೈಟ್ ಆಗಲ್ಲ. ಹಾರ್ಮೋನಲ್ ಐಯುಡಿ ಹಾಕಿಸ್ಕೊಂಡ್ರೆ ನಿಮಗೆ ಹಾರ್ಮೋನ್ ಉತ್ಪತ್ತಿ ಆಗುತ್ತೆ. ಅಲ್ಲಿ ಹಾರ್ಮೋನ್ಗಳ ಉತ್ಪತ್ತಿಯಿಂದ ಏನಾಗುತ್ತೆ ಅಂದರೆ ಆ ಒಂದು ಮ್ಯೂಕಸ್ ಅನ್ನುವಂತಹ ಒಂದು ದ್ರವ ಅಲ್ಲಿ ಒಳಗಡೆ ಇರುವಂತಹ ಒಂದು ಗರ್ಭದ್ವಾರವನ್ನು ದಪ್ಪ ಮಾಡುತ್ತೆ, ಥಿಕ್ಕಾಗಿ ಮಾಡುತ್ತೆ. ಸೊ ಸ್ಪರ್ಮ್ಸ್ ಒಳಗಡೆ ಹೋಗಲ್ಲ, ಅಡ್ಡ ಮಧ್ಯದಲ್ಲೇ ಗೇಟ್ ಆಗ್ಬಿಡುತ್ತೆ ಅಷ್ಟೇ, ಇನ್ನೇನಿಲ್ಲ. ಸೊ ನೀವೇನು ಮಾಡಬೇಕು ಅಂತಂದರೆ, ನನಗಿದೇ ಬೇಕು ಅದೇ ಬೇಕು ಅಂತ ಕೇಳೋ ಹಾಗಿಲ್ಲ. ಡಾಕ್ಟರ್ಸ್ ನಿಮ್ಮ ಒಂದು ಗರ್ಭಕೋಶವನ್ನು ಚೆಕ್ ಮಾಡಿ, ನಿಮ್ಮ ಹೆಲ್ತನ್ನು ಚೆಕ್ ಮಾಡಿ, ನಿಮ್ಗೆ ಯಾವುದಿದು ಒಳ್ಳೆಯದು ಅನ್ನೋದನ್ನು ಹೇಳ್ತಾನೆ. ನಾನು ತುಂಬ ವಿವರವಾಗಿ ಹೇಳಿದ್ದೀನಿ, ನಿಮ್ಗೆ ಅರ್ಥ ಆಗಿರುತ್ತೆ ಅನ್ಕೋತೀನಿ. ಯಾಕಂದರೆ ಇದನ್ನು ನನಗೆ ಸ್ವಲ್ಪ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಟೈಮ್ ಹಿಡಿತು. ನಾನು ಸ್ವಲ್ಪ ಕನ್ನಡದಲ್ಲೇ ಹೇಳಿದ್ದೀನಿ, ಯಾಕಂದರೆ ಇದರಲ್ಲೆಲ್ಲ ಇಂಗ್ಲೀಷ್ ವರ್ಡ್ಸ್ ಎಲ್ಲ ಅಷ್ಟು ಅರ್ಥ ಆಗೋದಿಲ್ಲ.
ಮತ್ತು ಇನ್ನೊಂದೇನು ಅಂತಂದರೆ ಇವುಗಳ ಒಂದು ಬಳಕೆ ಬಂದು 3 ರಿಂದ 10 ವರ್ಷವರೆಗೂ ಬಳಸ್ಕೋಬೋದು. 3 ವರ್ಷ, 8 ವರ್ಷ, 5 ವರ್ಷ ಮತ್ತು ಬಂದು ನಿಮಗೆ 10 ವರ್ಷವರೆಗೂ ಇದೆ. ಆಮೇಲೆ ರಿಮೂವ್ ಮಾಡಿಸ್ಕೊಳ್ಬೋದು. ಅದು ಹೊರಗಡೆ ದಾರ ಇರುತ್ತೆ, ಅದು ಹಾಗೇನೇ ಇರುತ್ತೆ, ನೀವು ಎಷ್ಟು ವರ್ಷ ಬಳಸ್ತೀರೋ ಅಷ್ಟು ವರ್ಷ ಇರುತ್ತೆ. ಇನ್ನೊಂದೇನು ಅಂತಂದರೆ ಕಾಪರ್ಟಿ ಹಾಕಿಸ್ಕೊಂಡ್ರೆ, ಅಂದರೆ ಕಾಪರ್ಲಿ ಕೋಟೆಡ್ ಇರುವಂತಹ ಒಂದು ಅದು ಡಿವೈಸ್ ಹಾಕಿಸ್ಕೊಂಡ್ರೆ ನಿಮಗೆ ವಿಪರೀತ ಬೆನ್ನುವಿರುತ್ತೆ, ತಲೆನೋವಿರುತ್ತೆ, ಮತ್ತು ಬಂದು ತುಂಬ ಪೇನ್ ಇರುವಂಥ ಮೆನ್ಸ್ಟ್ರಲ್ ಸರ್ಕಲ್ಲು ತುಂಬ ಪೇನ್ ಇರುತ್ತೆ. ಪೀರಿಯಡ್ಸ್ ಆದಾಗ ನಿಮ್ಗೆ ಹೊಟ್ಟೆ ತುಂಬ ನೋವ್ತಾ ಇರುತ್ತೆ, ವೆಜೈನಲ್ ಪಾರ್ಟೆಲ್ಲ ತುಂಬ ಪೇನ್ ಆಗ್ತಾ ಇರುತ್ತೆ. ಹಾರ್ಮೋನಲ್ IUD ಹಾಕ್ಸ್ಕೊಂಡ್ರೆ ಅಷ್ಟೇನೂ ಆಗಲ್ಲ ಅಂತ ಹೇಳ್ತಾರೆ. ಬಟ್ ಅನುಭವ ಇರೋರನ್ನೇ ಕೇಳಬೇಕು, ಇಲ್ಲ ಡಾಕ್ಟರ್ನ ಕೇಳಬೇಕು. ನನಗೆ ಇದ್ರ ಇನ್ಫಾರ್ಮೇಷನ್ ಅಷ್ಟೇ ಗೊತ್ತು. ಅಂದರೆ ಸೇಫು, ಯಾರಿಗೂ ತೊಂದರೆ ಇಲ್ಲ. 100 ವರ್ಷಕ್ಕೆ 100ರಲ್ಲಿ 1 ಡಿಲಿವರಿ ಆಗುವಂಥ, ಅಂದರೆ ಸಾರಿ, ಪ್ರೆಗ್ನೆಂಟ್ ಆಗುವಂಥ ಚಾನ್ಸಸ್ ಇರುತ್ತಂತೆ. ಅದ್ರ ಬಗ್ಗೆ ಅಷ್ಟು ಐಡಿಯಾ ಇಲ್ಲ. ನೀವು ಅಂದರೆ 99% ವರ್ಕ್ ಆಗುತ್ತೆ, ಧೈರ್ಯವಾಗಿ ಹಾಕಿಸ್ಕೊಳ್ಬೋದು. ಯಾಕಂದರೆ ಟ್ಯಾಬ್ಲೆಟ್ಸ್ ಯೂಸ್ ಮಾಡಬೇಕು ಅಂತಂದರೆ ಡೈಲಿ ಟ್ಯಾಬ್ಲೆಟ್ಸ್ ಯೂಸ್ ಮಾಡ್ಕೊಳೋಕ್ಕಾಗಲ್ಲ ಅಲ್ವಾ, ಮರೆತೋಗ್ಬಿಟ್ರೆ ಮತ್ತೆ ಏನಾದರೂ ಪ್ರಾಬ್ಲಮ್ ಆಗುತ್ತೆ. ಇದು ಪರವಾಗಿಲ್ಲ, ಏನು ತೊಂದರೆ ಇಲ್ಲ. ಮತ್ತು ಬಂದು ದಾಂಪತ್ಯದ ಸಮಯದಲ್ಲಿ ಸ್ವಲ್ಪ ನೋವಿರುತ್ತೆ ಅಂತ ಹೇಳ್ತಾರೆ. ಇದನ್ನು ನೀವು ಡಾಕ್ಟರ್ನೇ ಕೇಳಿ ರೆಫರ್ ಮಾಡ್ಕೊಳ್ಳಿ. ನಿಮ್ಗೆ ಯಾವುದು ಒಳ್ಳೆಯದೋ ಅದನ್ನೇ ನೀವು ಹಾಕಿಸ್ಕೊಳ್ಬೇಕು. ನಿಮ್ಗೆ ಯಾವುದು ವರ್ಕ್ ಆಗುತ್ತೋ, ನಿಮ್ಗೆ ಯಾವುದು ಯೂಸ್ ಅನಿಸುತ್ತೋ ಅದು ಹಾಕಿಸ್ಕೊಳ್ಳಿ. ಕೆಲವರು ಇದೆಲ್ಲ ಹಾಕಿಸ್ಕೊಂಡ್ರೆ ತುಂಬ ನೋವು, ವೀಕ್ ಅಂತ ಹೇಳಿ ಕೆಲವರು ಇದನ್ನು ಭಯಪಡ್ತಾರೆ. ಭಯಪಡುವಂಥ ಅವಶ್ಯಕತೆ ಇಲ್ಲ. ಹೆಲ್ದಿ ಫುಡ್ ತೊಗೊಂಡ್ರೆ ಸಾಕು, 1-2-3 ತಿಂಗಳು ಅಡ್ಜಸ್ಟ್ ಆಗೋವರೆಗೂ. ಆಮೇಲೆ ಅಡ್ಜಸ್ಟ್ ಆದಮೇಲೆ ನೀವು ಇದನ್ನು 1-3 ವರ್ಷ, 5 ವರ್ಷ ಆದಮೇಲೆ ರಿಮೂವ್ ಮಾಡಿಸ್ಕೋಬೋದು. 5 ವರ್ಷ ಇರುತ್ತಲ್ಲ, 5-10 ವರ್ಷ ಇರುತ್ತಲ್ಲ, ಒಳಗಡೆ ಇದೇನು ಕಿಲ್ಬಿಡುವೆ ಹಿಡಿಯಲ್ವಾ, ಇಲ್ಲ ಇಲ್ಲಿ ಇದೇನು ಅಂದರೆ ಡಿವೈಸ್ ಏನು ಕೊಳ್ತೋಗಲ್ವಾ ಅಂತೆಲ್ಲ ನೀವು ಯೋಚನೆ ಮಾಡಿದ್ರೆ ಅಂಥದ್ದೇನು ಆಗಲ್ಲ. ಕ್ವಾಲಿಟಿಯಾಗಿ ಮಾಡಿರ್ತಾರೆ. ತುಂಬ ಯೋಚನೆ ಮಾಡಿನೇ ಎಲ್ಲನೂ ಅದೆಲ್ಲ ತಯಾರು ಮಾಡೋದು. ನೀವು ಏನು ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಿಮ್ಗೆ ಇದೊಂದು ಐಡಿಯಾ ಇತ್ತು ಅಂದರೆ ಡಾಕ್ಟರ್ಸ್ನ ಕೇಳಿಬಿಟ್ಟು ನಿಮಗೆ ಇನ್ಸರ್ಟ್ ಮಾಡಿಸ್ಕೊಳ್ಬೋದು ಅಂದರೆ ಮಾಡಿಸ್ಕೊಳ್ಬೋದು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಟೇಕ್ ಕೇರ್ ಫ್ರೆಂಡ್ಸ್, ಬಾಯ್.